ಅಪ್ಪ ಬಂದ್ರು ಅಪ್ಪ ಬಂದ್ರು ಅಪ್ಪ ಬಂದ್ರು ನೋಡಿಲಿ. ಅಪ್ಪ ಬಂದ್ರು ನಡಿ ಆ ಕಡೆ. ಆಫೀಸ್ಗೆ ಹೋದ್ರೆ ಬಾಸ್ ಕಿರ್ಕಿರಿ, ಮನೆಗೆ ಬಂದ್ರೆ ನಿನ್ ಕಿರ್ಕಿರಿ. ರೀ ಕಾಫಿ ಮಾಡ್ಲಿರಿ? ಕೇಳ್ದೆ ನಿಂಗೆ ಕಾಫಿ ಬೇಕಂತ ನಾ ಕೇಳ್ದೆ. ಮನ್ಯಾಗ ಆಯ್ತಾ ಕೂತು ತಿಂತಿ, ನಿನ್ಗೇನು ಗೊತ್ತಾಗ್ತದ ನನ್ನ ಟೆನ್ಷನ್. ಏನಂದಿನಿ? ನನ್ನ ಸೊಸಿ ಮನ್ಯಾಗ ಆಯ್ತಾ ಕುಂತಿತ್ತಾಳ. ಆಕಿ ಮುಂಜಾನೆ ಚಾ ನಾಷ್ಟ ಮಾಡಬೇಕು, ಮಧ್ಯಾಹ್ನ ಅಡುಗೆ ಮಾಡಬೇಕು, ಕೂಸಿಗೆ ನೋಡ್ಕೋಬೇಕು, ಅದಕ್ಕೆ ಉಣಿಸ್ಬೇಕು, ತಿನ್ನಿಸ್ಬೇಕು, ಅದ್ರದ್ದು ಡೈಪರ್ ಬದಲಾಯಿಸ್ಬೇಕು, ಅತ್ತಿ ಮಾವನು ನೋಡ್ಕೋಬೇಕು. ನನ್ನ ಸೊಸಿ ಆರಾಮ್ ಮಾಡ್ತಾವಂತಿ. ನಶಿಕನಾಗ 5ಕ್ಕೆ ಎದ್ದು ರಾತ್ರಿ 10ಕ್ಕೆ ಮಕ್ಕೋತಾಳೆ. ನಿನ್ಕ ಮುಂಚ ನಶಿಕನಾಗ ಎದ್ದು ಆಕಿ ನಿನಗೆ ಡಬ್ಬಿ ಕಟ್ತಾಳೆ. ಒಂದಿನ ಆಕಿ ನಿನಗೆ ಡಬ್ಬಿ ಕಟ್ಲಿಕ್ಕೆ ತಡ ಮಾಡಿದ್ರು ಅಂದ್ರೆ ನಿನಗೆ ಆಫೀಸ್ಗೆ ತಡ ಆಗ್ತದ. ಒಂದು ಹೆಣ್ಣ ತನ್ನ ಕಷ್ಟ ಸುಖ ಎಲ್ಲ ಗಂಡನ ಹತ್ರ ಹಂಚ್ಕೋತಾಳೆ. ನೀನೇ ಆಕಿಗೆ ತ್ರಾಸು ಕೊಟ್ಟಿಂದ್ರೆ ಯಾರ ಮುಂದೆ ಹಂಚ್ಕೋಬೇಕಪ್ಪ ಕಷ್ಟ ಸುಖ? ದೇವ್ರ ಮುಂದೆ ಹಂಚ್ಕೊಂಡು ತನ್ನ ದುಃಖ ಎಲ್ಲ ಒಳಗೊಳಗೆ ನುಂಗ್ತಾಳೆ. ಆಕಿ ನಮಗೆ ನಂಬ್ಕೊಂಡು ತನ್ನ ಮನೆಯೆಲ್ಲ ಬಿಟ್ಟು ಬಂದಿರ್ತಾಳೆ. ಆಕಿಗೆ ಚಲೋ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಒಂದು ಹೆಣ್ಣಿಗೆ ಗಂಡು ಮಕ್ಳಕ್ಕಿನ್ನ ಜಾಸ್ತಿ ಜವಾಬ್ದಾರಿ ಇರ್ತದೆ. ಆಫೀಸ್ದಾಗ ಟೆನ್ಷನ ಆಫೀಸ್ದಾಗ ಬಿಡು, ಮನ್ಯಾನ ಟೆನ್ಷನ ಮನ್ಯಾಗ ಬಿಡು. ಅರ್ಥ ಮಾಡ್ಕೊಂಡು ಜೀವನ ಮಾಡಿದ್ರೆ ಆರಾಮಾಗಿರ್ತೀರಿ. ಸಾರಿ. ಬಾ ಪಾಪೆ ಆನಗು ಬಾ. ಕಾಫಿ ಮಾಡಿ. ಅಲ್ಲೋ ಅಯ್ಯೋ ಸಾರಿ ಬಾಬಾ. ಎಲ್ಲದಕ್ಕ ನಸೀಬ್ ಬೇಕು ನೋಡ್ ಮಮ್ಮಿ. ಯಾಕ ಏನಾಯ್ತು? ಮೊನ್ನೆ ನನ್ನ ದೋಸ್ತನ ಮದ್ವೆ ಆಯ್ತು. ಅವ್ನ ಹೆಂಡತಿ ಬರಾಳೆಗ ಕಾರು ಗಾಡಿ ಎಲ್ಲ ತಂದಳ. ಈಗ ಬಂಗ್ಲಾ ಕೊಡ್ಸ್ಕೊಳ್ಕತ್ತಾರ. ಅದಕ್ಕೇನೀಗ? ಈ ನಿನ್ ಮಂಡ ಮುಗಿನ ಸೊಸಿ ಏನ್ ತಂದಳ? ಅದೇ ಸ್ಟೀಲ್ ಬಾಂಡಿ, ಸ್ಟೀಲ್ ಟಾಕಿ, ತಾಮ್ರದ ಕೋಡ, ಪಲಂಗ, ಗಾದಿ ಬಿಟ್ರ ಏನ್ ಮಣ್ಣು ತಂದಿಲ್ಲ. ನನ್ನ ಸೊಸಿ ಈ ಮನಿಗ ಗಾಡಿ ಕಾರ ಬಂಗ್ಲಾ ತಂದಿಲ್ಲ, ಆದ್ರೆ ಈ ಮನಿಗ ಬೆಳಕು ತಂದಾಳ. ಈ ಮನಿಗ ಒಳ್ಳೆ ಸಂಸ್ಕಾರ ತಂದಾಳ. ಈ ಮನಿಗ ಖುಷಿ ತಂದಾಳ. ದೊಡ್ಡವ್ರ ಕೂಡ ಹೆಂಗ್ ನೋಡ್ಕೋಬೇಕು, ಸಣ್ಣವ್ರ ಕೂಡ ಹೆಂಗ್ ನೋಡ್ಕೋಬೇಕು ಅನ್ನೋದು ಒಳ್ಳೆ ಗುಣ ತಂದಾಳ. ಅತ್ತಿ ಮಾವುಗ ತಾಯಿ ತಂದಿ ಥರ ನೋಡ್ಕೊಳ್ಳೋ ದೊಡ್ಡ ಹೃದಯನೇ ತಂದಾಳ. ಗಂಡ ಅಂದ್ರ ದೇವ್ರಂತ ತಿಳ್ಕೊ. ನನ್ನ ಸೊಸಿ ಮುಂದೆ ಕಾರ ಗಾಡಿ ಬಂಗ್ಲಾ ಏನ್ ಲೆಕ್ಕ? ಇಂಥ ಹೆಂಡತಿ ಸಿಗ್ಬೇಕಾದ್ರ ನೀ 7 ಜನ್ಮದ ಪುಣ್ಯ ಮಾಡಿರ್ಬೇಕು. ಹಲೋ, ಅರೆ ಏನಾಯ್ತು? ಅದು ಮೊನ್ನೆ ನನ್ನ ದೋಸ್ತನ ಮದುವೆ ಆಗಿತ್ತಲ್ಲ, ಅವನ ಹೆಂಡತಿ ಬಿಟ್ಟು ಹೋದ್ಲಂತ. ನೀ ಹೇಳೋದು ಖರೆ ನೋಡ್ ಮಮ್ಮಿ. ಇಂಥ ಹೆಂಡತಿ ಸಿಗ್ಬೇಕಾದ್ರೆ ನಾ 7 ಜನ್ಮದು ಪುಣ್ಯ ಮಾಡಿರ್ಬೇಕು. ಅತ್ತಿರಿ, ಅದು ಯಾವ ಜನ್ಮ ಪುಣ್ಯನೋ. ನನ್ಗೆ ನಿಮ್ಮಂತ ಅತ್ತಿ ಸಿಕ್ಕರು. ನೀವು ನನ್ನ ಅತ್ತಿ ಅಲ್ರಿ, ನಮ್ಮ ಅವನ್ಕಿರಿ ಜಾಸ್ತಿ ರೀ ನೀವು. ನಾ ದೇವ್ರಿಗೆ ಒಳ್ಳೆ ಸೊಸಿ ಸಿಗ್ಲಂದು ಬೇಡ್ಕೊಂಡಿದ್ದ. ಆದ್ರೆ ದೇವ್ರು ನನಗೆ ಸೊಸಿ ರೂಪನ್ಯಾಗ ಮಗಳೇ ಕೊಟ್ಟ.